ನಮಸ್ತೆ. ಪದ್ಮವೇಣಿ ಕನ್ನಡವಾಣಿಯಿಂದ ಎಲ್ಲರಿಗೂ ಬೆಳಗಿನ ಶುಭೋದಯ. ಆತ್ಮೀಯರೇ, ಪದ್ಮವೇಣಿ ಬರಹಗಳಿಂದಲೇ ಆಯ್ದ ಮಕ್ಕಳ ಪದ್ಯ ನಿಮಗಾಗಿ. ಈ ಮಕ್ಕಳ ಪದ್ಯದ ಶೀರ್ಷಿಕೆ ಪುಟ್ಟನು ತಿಂದ ಪಾಯಸದೂಟಗಳು. ಬೇಸಿಗೆ ರಜೆಯಲ್ಲಿ ಅಜ್ಜಿಯ ಮನೆಗೆ ಪುಟ್ಟನು ಹೊರಟ ಅಮ್ಮನ ಜೊತೆಗೆ. 2 ತಿಂಗಳ ಪೂರ್ತಿ ರಜೆಯನ್ನು ಅಜ್ಜಿಯ ಸೆರಗಲಿ ಕಳೆಯುವ ಖುಷಿಗೆ. ಬೇಸಿಗೆ ತಿಂಗಳ ಉರಿ ಉರಿ ಬಿಸಿಲಲ್ಲಿ ಐಸ್ ಕ್ರೀಮ್ ತಿನ್ನುವ ತಣ್ಣನೆ ಹಿಗ್ಗಿಗೆ ಪುಟ್ಟನು ಹೊರಟನು ಅಜ್ಜಿಯ ಮನೆಗೆ ಕೈಯನ್ನು ಹಿಡಿದು ಅಮ್ಮನ ಜೊತೆಗೆ. ಊರಲ್ಲಿ ಸಾಲಾಗಿ ಮದುವೆಯ ಕಲರವ, ಪುಟ್ಟಗೆ ಕಾದಿತ್ತು ಸಿಹಿ ಊಟದ ಸಡಗರ. ಪ್ರತಿದಿನ ಬೆಳಿಗ್ಗೆ ಸಜ್ಜಾಗಿ ಪುಟ್ಟು ಹೊರಡುವ ಮದುವೆಯ ಮನೆಗೆ. ಅಜ್ಜಿ ಅಮ್ಮನ ರೇಷ್ಮೆ ಸೀರೆಯ ನಡುವೆ ನಡೆವ ಬೊಂಬೆಯ ನಡಿಗೆ. ಶಾಸ್ತ್ರ ಮಂತ್ರವು ಬಲು ಬೇಜಾರು, ಪುಟ್ಟುವಿನ ತಲೆಗದು ಈಗಲೇ ಹೋಗದು. ಬಾಳೆ ಎಲೆಯ ರಸಗವಳಕ್ಕಾಗಿ ಕಣ್ಣದು ಪದೇ ಪದೇ ಹೊರಳುವುದು. 12ರ ಮುಳ್ಳು ದಾಟಿತ್ತು, ಕೊನೆಗೂ ಊಟದ ಸಾಲದು ಎದ್ದಿತ್ತು. ಅಮ್ಮ ಅಜ್ಜಿಯ ನಡುವೆ ಕೂತ ಪುಟ್ಟುವು ಕಾದ ಸಿಹಿ ಪಾಯಸಕ್ಕೆ. ಪುಟ್ಟ ಕಣ್ಣರಳಿಸಿ ಕಂಡಾಗ ಎಲೆಯಲ್ಲಿ ರವೆ ಪಾಯಸದ ಮುಗುಳು ನಗೆ. ತುಂಬು ಗೈಯಲ್ಲಿ ಮೆಲ್ಲುತ್ತ ಪಾಯಸ ಮತ್ತೆ ಕಾದ ಇನ್ನೊಂದು ಸಲಕ್ಕೆ. ಗಸೆಗಸೆ ಪಾಯಸ ಬಂದಿತ್ತು 2ನೆಯ ಸಲದ ಬಡಿಸುವಿಕೆಗೆ. ಗಸಗಸೆ ಪಾಯಸದ ಗರಿಗರಿ ನೋಟಕ್ಕೆ ಪುಟ್ಟುವಿನ ಹೃದಯ ಕುಣಿದಿತ್ತು. ಎಲೆಯದು ಬಿಟ್ಟು ಪಾಯಸ ಓಡಲು ಪುಟಾಣಿ ಮನಸ್ಸದು ಹಿಡಿದಿತ್ತು. 2 ತಿಂಗಳ ಬೇಸಿಗೆ ರಜೆಯಲ್ಲಿ ಪುಟ್ಟುವು ತಿಂದ ಪಾಯಸವೆಷ್ಟು. ಲೆಕ್ಕ ಹಾಕಿದವರ ಬಾಯಲ್ಲಿ ನೀರು ಬರುವುದು ತಡೆಯದೆ ಅಷ್ಟಿಷ್ಟು. ಚಿಕ್ಕಪ್ಪನ ಮದುವೆಯ ರವೆ ಪಾಯಸವು, ಜೊತೆಗೂಡಿದ ಗಸೆಗಸೆ ಪಾಯಸವು. ಅತ್ತೆಯ ಮದುವೆಯ ಕಡಲೆಬೇಳೆ ಪಾಯಸ, ದೊಡ್ಡಣ್ಣನ ಮದುವೆಯ ಹಾಲುಕಿರು ಪಾಯಸ. ಪಕ್ಕದ ಮನೆಯ ಅಮ್ಮನ ಗೆಳತಿಯ ಮದುವೆಯಲ್ಲಿ ತಿಂದ ಹೆಸರುಬೇಳೆ ಪಾಯಸ. ಪಕ್ಕದೂರಿನ ನೆಂಟರ ಮದುವೆಯಲ್ಲಿ ಆಸೆ ಹೆಚ್ಚಿಸಿದ ಸೀಮೆ ಅಕ್ಕಿ ಪಾಯಸ. ತುಪ್ಪದಲ್ಲಿ ಹುರಿದ ಗರಿಗರಿ ಗೋಡಂಬಿ, ದ್ರಾಕ್ಷಿ ಬೆರೆಸಿದ ಗೋಧಿಕಡಿ ಪಾಯಸ. ಮದುವೆಯ ಜೊತೆಯಲ್ಲಿ ಪೂಜೆಯ ಊಟದಿ ಗುಳುಂ ಮಾಡಿದ ತರತರ ಲಾಡುಗಳು. ಹಯಗ್ರೀವ ಕ್ಷೀರಾನ್ನ, ಸಿಹಿ ಪೊಂಗಲ್, ವಿಧ ವಿಧ ಕೇಸರಿ ಬಾತುಗಳು. ರಜೆಯದು ಕಳೆದಿತ್ತು ಅಜ್ಜಿಯ ಊರಲ್ಲಿ ಬಗೆ ಬಗೆ ಪಾಯಸದೂಟದಲ್ಲಿ. ಪುಟ್ಟು ಮರಳಿದ್ದ ತನ್ನೂರಿಗೆ ಹೆಚ್ಚಾದ 5 ಕೆಜಿ ತೂಕದಲ್ಲಿ. ಪುಟ್ಟುವಿನ ರಜೆಯ ಗಮ್ಮತ್ತು ಪಾಯಸದೂಟದಿ ಸಿಹಿ ಸಿಹಿಯಾಗಿತ್ತು. ಇದುವರೆಗೂ ನಮ್ಮ ಓದನ್ನು ಆಲಿಸಿದ್ದಕ್ಕೆ ಧನ್ಯವಾದಗಳು. ಮುಂದಿನ ಓದಿನಲ್ಲಿ ಮತ್ತೆ ಸಿಗೋಣ. ನಮಸ್ಕಾರಗಳು.